ಒತ್ತಡ ಆಗ್ತಾ ಇದ್ದಾರೆ ಬಲವಂತ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈಗ ನಮ್ಮ ಜೊತೆನೆ ಇದ್ದರು ಕಾರಲ್ಲಿ ಸಿಎಂ ಮನೆಗೆ ಬಂದಿದ್ರು ಸಿಎಂ ಅನ್ನು ಭೇಟಿ ಮಾಡಿದ್ರು ಯಾರು ಬೆಳಗ್ಗೆ ಮಾತುಕತೆಗೆ ಬಂದಿದ್ರು ಆರು ಜನ ಇಲ್ಲಿ ಬಂದಿದ್ರು ಈಗ ಬಂದು ಸಿಎಂ ಜೊತೆ ಮಾತಾಡ್ಕೊಂಡು ಹೋಗಿದ್ದಾರೆ ಅಂದ್ರೆ ಅವರಲ್ಲೇ ಭಿನ್ನಮತ ಶುರುವಾಗಿದೆ ಒಬ್ಬ ವ್ಯಕ್ತಿಗೋಸ್ಕರ ಇವತ್ತು ವ್ಯಕ್ತಿ ಒಂದು ಕೈಗಾರಿಕೆ ಸಮಸ್ಯೆ ಗೊತ್ತಿಲ್ಲದಂತ ವ್ಯಕ್ತಿ ಕೈಯಲ್ಲಿ ಇವತ್ತು ಸಿಕ್ಕಾಕೊಂಡಿದ್ದಾರೆ ಎಲ್ಲರೂ ಕೂಡ ಆ ಒತ್ತಡದಲ್ಲಿ ಇದ್ದಾರೆ ಪ್ರಮುಖವಾಗಿ ಇವತ್ತು ಯಾವುದೇ ಸಂದರ್ಭದಲ್ಲಿ ಮುಷ್ಕರ ಆದಾಗ 10 ಬೇಡಿಕೆ ಕೊಟ್ರೆ 5 ಬೇಡಿಕೆ ಈಡೇರಿಸಿದ್ರೆ ಮುಷ್ಕರನ ವಾಪಸ್ ತಗೊಂತಾ ಇದ್ರು 10 ಬೇಡಿಕೆಯಲ್ಲಿ 9 ಬೇಡಿಕೆಯನ್ನ ಈಡೇರಿಸಿದ್ರು 9 ಬೇಡಿಕೆಯನ್ನ ಈಡೇರಿಸಿ ಮತ್ತೆ ಇನ್ನೊಂದು ಬೇಡಿಕೆಯನ್ನು ಕೂಡ ಸೌಜನ್ಯದಿಂದ ಹಣಕಾಸಿನ ಪರಿಸ್ಥಿತಿ ಸರಿಯಾದ ಮೇಲೆ ಯಾಕಂದ್ರೆ ಕೋವಿಡ್ ಅಲ್ಲಿ ಇವತ್ತು ನಾವೇ ಸಾಲದಲ್ಲಿ ಇದ್ದೀವಿ ಇಡಿ ದೇಶ ಸಾಲದಲ್ಲಿ ಇದೆ ಇಡಿ ಪ್ರಪಂಚ ಕಷ್ಟದಲ್ಲಿ ಇದೆ ಕಷ್ಟದಲ್ಲಿ ಇರುವಂತ ಸಂದರ್ಭದಲ್ಲಿ ಕೋವಿಡ್ ಇರುವಂತ ಸಂದರ್ಭದಲ್ಲಿ ಯಾರಾದರೂ ಮುಷ್ಕರ ಮಾಡ್ತಾರಾ ಮಾನವೀಯತೆ ಇರುವಂತವರು ಮುಷ್ಕರ ಮಾಡಕ್ಕೆ ಪ್ರಚೋದನೆ ಮಾಡ್ತಾರಾ ಇಡಿ ಪ್ರಪಂಚ ಕಷ್ಟದಲ್ಲಿ ನೋವಿನಲ್ಲಿ ಇದೆ ಸಾವಿರಾರು ಜನ ಲಕ್ಷಾಂತರ ಜನ ಪ್ರಾಣಗಳನ್ನು ಕಳ್ಕೊಂಡಿದ್ದೀವಿ ನಾವು ಈ ಕಳ್ಕೊಂಡಿರುವಂತ ಸಂದರ್ಭದಲ್ಲಿ ನಾವು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಬೇಡಿ ಅಂತ ಹೇಳಿದ್ದೀನಿ ಎಲ್ಲರಿಗೂ ಈ ಸರಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಬೇಡಿ ಶೋಕ ಸೆಲೆಬ್ರೇಟ್ ಮಾಡುವಂತ ಸಂದರ್ಭ ಇದು ಅಂತ ಹೇಳಿ ಇಂಥ ಸಂದರ್ಭವನ್ನು ಕೋವಿಡ್ ಸಂದರ್ಭವನ್ನು ಉಪಯೋಗ ಮಾಡಿಕೊಂಡು ಸ್ಟ್ರೈಕ್ ಮಾಡಿದ್ದಾರೆ ಇವ್ರು ಮಾಡದಿದ್ದರೆ ಜನವರಿಯಲ್ಲೇ ಮಾಡ್ಬೋದಾಯಿತು ವೇತನ ಆಯೋಗ ಪರಿಷ್ಕರಣೆ ಮಾಡೋದು ಬಂದಿದ್ದೆ ಅವಾಗ ಜನವರಿಗೆ ಮಾಡಬೇಕಾಗಿತ್ತು ಈ ವೇತನ ಪರಿಷ್ಕರಣೆ ಅವಾಗ ಸ್ಟ್ರೈಕ್ ಮಾಡಲಿಲ್ಲ ಫೆಬ್ರವರಿಯಲ್ಲಿ ಸ್ಟ್ರೈಕ್ ಮಾಡಲಿಲ್ಲ ಈ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಒಂಚೂರು ಮಾನವೀಯತೆ ಬೇಡ ಎಷ್ಟು ಜನ ಆಸ್ಪತ್ರೆಗೆ ಹೋಗಬೇಕಾಗಿದೆ ಕೋವಿಡ್ಗೆ ಎಲ್ಲರಿಗೂ ಕಾರ್ ಇರುತ್ತಾ ಯಾವುದೇ ಒಬ್ಬ ಮಾನವೀಯತೆ ಇರುವಂಥ ವ್ಯಕ್ತಿ ಇಂಥರ ಪ್ರಚೋದನೆಗೆ ಮಾಡ್ತಾ ಇಲ್ಲ ಕೋಡಿಹಳ್ಳಿಯವರು ಮಾಡ್ತಾ ಇದ್ದಾರೆ ದೇವರವರಿಗೆ ಒಳ್ಳೇದು ಮಾಡಿ ಯಾವ್ಯಾವ ರೋಗಿ ಇವತ್ತು ಕೋವಿಡ್ ಇರ್ಬೋದು ಆಸ್ಮಾ ಇರ್ಬೋದು ಅಥವಾ ಡಯಾಲಿಸಿಸ್ ಮಾಡುವಂಥವ್ರು ಇರ್ಬೋದು ಕ್ಯಾನ್ಸರ್ ಪೇಷಂಟ್ಸ್ ಇರ್ಬೋದು ಅವ್ರಿಗೆಲ್ಲರ ಕಷ್ಟಗಳನ್ನು ಈ ಸಂದರ್ಭದಲ್ಲಿ ಹರ್ತ್ಕೊಳ್ದೇ ಇರೋ ಒಬ್ಬರು ಮನುಷ್ಯತ್ವ ಇಲ್ಲ ಅಂತ ನಾವು ತಿಳ್ಕೊಳ್ತೀವಿ ಚಂದ್ರಶೇಖರ್ ಈ ವಿಚಾರದಲ್ಲಿ ಯಾಕೆ ಇಷ್ಟೊಂದು ಅಟಕ್ ಬಿದ್ದಿದ್ದಾರೆ ಅರ್ಥನೇ ಇಲ್ಲ ಅವ್ರಿಗೆ ಗೊತ್ತೇ ಇಲ್ಲದ ಸಬ್ಜೆಕ್ಟ್ ಅವರು ಕಾರ್ಮಿಕ ಕಾಯ್ದೆ ಗೊತ್ತೇ ಇಲ್ಲ ಅವ್ರಿಗೆ ಕಾರ್ಮಿಕ ಕಾಯ್ದೆ ಏನು ಕಾರ್ಮಿಕರ ಯಾಕೆ ಕರಿಬೇಕು ಕಾರ್ಮಿಕರ ರೂಲ್ಸ್ ಏನು ಅದೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಆಗ್ತದೆ ಈಗಾಗಲೇ ಕೋರ್ಟ್ಗಳಲ್ಲಿ ತೀರ್ಮಾನ ಮಾಡಿ ಈ ಯಾವ್ಯಾವ ಕಾರ್ಮಿಕ ಸಂಘಟನೆಗಳ ಜೊತೆ ಮಾತಾಡಬೇಕು ಅಂತ ಕೋರ್ಟ್ ಆದೇಶಗಳಿದೆ ಈ KSRTC BMTCಗೆ ಸಂಬಂಧಪಟ್ಟಂತೆ 1992 1902 ಹಲವಾರು ಕೋರ್ಟ್ ನಿದರ್ಶನಗಳು ನಮ್ಗೆ ಕೊಟ್ಟಿದ್ದಾರೆ ನೀವು ಇಂಥವ್ರ ಜೊತೆನೆ ಮಾತಾಡಬೇಕು ಅಂತೇಳಿ ಕೋರ್ಟ್ ನಿದರ್ಶನ ಕೊಟ್ಟಿದ್ದಾರೆ ಇವ್ರು ಈ ಸಂಘಟನೆ ಜೊತೆನೆ ಮಾತಾಡಬೇಕು ಅಂತ ಕೊಟ್ಟಿದ್ದಾರೆ ಅಷ್ಟೆಲ್ಲ ಬಿಟ್ಟು ಮಾನವೀಯತೆಯ ದೃಷ್ಟಿಯಿಂದ ರೆಕಗ್ನೈಸ್ ಆರ್ಗನೈಸೇಷನ್ ಅಂದ್ರೆ ನೌಕರ ಸಂಘದ ಜೊತೆ ಬಿಟ್ಟು ನಾವು ಇವ್ರ ಜೊತೆ ಮಾತಾಡಿ ಸೌಜನ್ಯವನ್ನ ಮೆರೆದಿದ್ದೀರಿ ನಾವು ಇವತ್ತು ಬಂದು ಮಾತಾಡಿ ಮಾಧ್ಯಮದ ನಿಂತ ಇದ್ಕೊಟ್ಕೊಂಡು ನಾವು ಮಾಧ್ಯಮದ ಸ್ನೇಹಿತರ ಜೊತೆ ಅರ್ಧ ಗಂಟೆ ನಿಂತಿದ್ರು ಮಾತಾಡ್ದಂತ ಅವರು ಒಳ್ಳೆ ರೀತಿ ಮಾತುಕತೆ ಆಗಿದೆ ನಮ್ಮ ಮಾತಿಗೆ ಗೌರವ ಕೊಟ್ಟಿದ್ದಾರೆ ಸೌಜನ್ಯದಿಂದ ಮಾತಾಡಿದ್ದಾರೆ ನಮ್ಮ ಬೇಡಿಕೆಗಳು ಈಡೇರಿದೆ ಅನ್ನೋ ರೀತಿ ಭಾವನೆಯಲ್ಲಿ ಮಾತಾಡಿದ್ರು ಇಲ್ಲಿ ಮಾತಾಡಿದ್ಮೇಲೆ ಎಲ್ಲರೂ ನೌಕರರು ಅಲ್ಲಿ ಹೋದ್ಮೇಲೆ ನೌಕರರು ಅಲ್ಲದೇ ಇರೋವಂಥ ವ್ಯಕ್ತಿ ಜೊತೆ ಮಾತಾಡಿದಾಗ ಈ ಬದಲಾವಣೆ ಆಗಿದೆ ಇದೆಷ್ಟು ನ್ಯಾಯ ಇದು ನ್ಯಾಯನ ಇದು ಧರ್ಮನ ಇಲ್ಲಿ ಮಾತಾ ವಿಧಾನಸೌಧದಲ್ಲಿ ಒಂದು ಮಾತು ಅಲ್ಲೊಂದು ಮಾತಾಡಿದ್ರೆ ಜನ ಹೆಂಗ್ ನಂಬ್ತಾರೆ ಕೋರಳಿ ಚಂದ್ರಶೇಖರ್ ಈ ವಿಚಾರದಲ್ಲಿ ಯಾಕೆ ಇಷ್ಟೊಂದು ಅಟಕ್ ಬಿದ್ದಿದ್ದಾರೆ ಅರ್ಥನೇ ಇಲ್ಲ ಅವ್ರಿಗೆ ಗೊತ್ತೇ ಇಲ್ಲದ ಸಬ್ಜೆಕ್ಟ್ ಅವರು ಕಾರ್ಮಿಕ ಕಾಯ್ದೆ ಗೊತ್ತೇ ಇಲ್ಲ ಅವ್ರಿಗೆ ಕಾರ್ಮಿಕ ಕಾಯ್ದೆ ಏನು ಕಾರ್ಮಿಕರ ಯಾಕೆ ಕರಿಬೇಕು ಕಾರ್ಮಿಕರ ರೂಲ್ಸ್ ಏನು ಅದೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಆಗ್ತದೆ ಈಗಾಗಲೇ ಕೋರ್ಟ್ಗಳಲ್ಲಿ ತೀರ್ಮಾನ ಮಾಡಿ ಈ ಯಾವ್ಯಾವ ಕಾರ್ಮಿಕ ಸಂಘಟನೆಗಳ ಜೊತೆ ಮಾತಾಡಬೇಕು ಅಂತ ಕೋರ್ಟ್ ಆದೇಶಗಳಿದೆ ಈ KSRTC BMTCಗೆ ಸಂಬಂಧಪಟ್ಟಂತೆ 1902 ಹಲವಾರು ಕೋರ್ಟ್ ನಿದರ್ಶನಗಳು ನಮ್ಗೆ ಕೊಟ್ಟಿದ್ದಾರೆ ನೀವು ಇಂಥವ್ರ ಜೊತೆನೆ ಮಾತಾಡಬೇಕು ಅಂತೇಳಿ ಕೋರ್ಟ್ ನಿದರ್ಶನ ಕೊಟ್ಟಿದ್ದಾರೆ ಇವ್ರು ಈ ಸಂಘಟನೆ ಜೊತೆನೆ ಮಾತಾಡಬೇಕು ಅಂತ ಕೊಟ್ಟಿದ್ದಾರೆ ಅಷ್ಟೆಲ್ಲ ಬಿಟ್ಟು ಮಾನವೀಯತೆಯ ದೃಷ್ಟಿಯಿಂದ ರೆಕಗ್ನೈಸ್ ಆರ್ಗನೈಸೇಷನ್ ಅಂದ್ರೆ ನೌಕರ ಸಂಘದ ಜೊತೆ
ಬಿಟ್ಟು ನಾವು ಇವ್ರ ಜೊತೆ ಮಾತಾಡಿ ಸೌಜನ್ಯವನ್ನ ಮೆರೆದಿದ್ದೀರಿ ನಾವು. ಇವತ್ತು ಬಂದು ಮಾತಾಡಿ ಮಾಧ್ಯಮದ ನಿಂತ ಇದ್ಕೊಟ್ಕೊಂಡು ನಾವು ಮಾಧ್ಯಮದ ಸ್ನೇಹಿತರ ಜೊತೆ ಅರ್ಧ ಗಂಟೆ ನಿಂತಿದ್ರು ಮಾತಾಡ್ದಂತ ಅವರು ಒಳ್ಳೆ ರೀತಿ ಮಾತುಕತೆ ಆಗಿದೆ, ನಮ್ಮ ಮಾತಿಗೆ ಗೌರವ ಕೊಟ್ಟಿದ್ದಾರೆ, ಸೌಜನ್ಯದಿಂದ ಮಾತಾಡಿದ್ದಾರೆ, ನಮ್ಮ ಬೇಡಿಕೆಗಳು ಈಡೇರಿದೆ ಅನ್ನೋ ರೀತಿ ಭಾವನೆಯಲ್ಲಿ ಮಾತಾಡಿದ್ರು. ಇಲ್ಲಿ ಮಾತಾಡಿದ್ಮೇಲೆ ಎಲ್ಲರೂ ನೌಕರರು, ಅಲ್ಲಿ ಹೋದ್ಮೇಲೆ ನೌಕರರು ಅಲ್ಲದೇ ಇರೋವಂಥ ವ್ಯಕ್ತಿ ಜೊತೆ ಮಾತಾಡಿದಾಗ ಈ ಬದಲಾವಣೆ ಆಗಿದೆ. ಇದೆಷ್ಟು ನ್ಯಾಯ! ಇದು ನ್ಯಾಯನ? ಇದು ಧರ್ಮನ? ಇಲ್ಲಿ ಮಾತಾ ವಿಧಾನಸೌಧದಲ್ಲಿ ಒಂದು ಮಾತು ಅಲ್ಲೊಂದು ಮಾತಾಡಿದ್ರೆ ಜನ ಹೆಂಗ್ ನಂಬ್ತಾರೆ? ಆಗ್ಬಿಟ್ಟಿದ್ರಿ, ಯಾವುದೇ ರೀತಿ ಲೈಸೆನ್ಸ್ ಗೀಸೆನ್ಸ್ ಏನು ಕೇಳಂಗಿಲ್ಲ. ಪೊಲೀಸರು ಕೇಳಿದಿರಿ, ಆರ್ ಟಿ ಓ ಆಫೀಸರ್ಸ್ ಕೇಳಿದ್ರಿ, ಯಾವ್ಯಾವ ರೀತಿ ವೆಹಿಕಲ್ ಇದೆ, ಆಟೋ ಇರ್ಬೋದು, ಟೆಂಪೋ ಟ್ರಾವೆಲರ್ ಇರ್ಬೋದು, ಕುಟ್ಟು ಕುಟ್ಟು ಏನೇನಿದೆಯೋ ಎಲ್ಲವನ್ನ ಓಡಿಸಿ ಸಾರ್ವಜನಿಕರಿಗೆ ಸಹಾಯ ಮಾಡಿ ಅಂತ ಹೇಳಿದಿರಿ. ಅದೇ ರೀತಿ ಬಿ ಎಂ ಟಿ ಸಿ ಮತ್ತು ಕೆ ಎಸ್ ಆರ್ ಟಿ ಸಿ ಎನ್ ಡಬ್ಲ್ಯೂ ಕೆ ಎಸ್ ಆರ್ ಟಿ ಸಿ ಈ ಯಾರ್ಯಾರು ಡ್ರೈವರ್ಸ್ ಅಲ್ಲಿನ ನಮ್ಮ ಜಿಲ್ಲಾ ಮಂತ್ರಿಗಳ ಜೊತೆ ಮಾತಾಡಿದಿರಿ, ಅವರು ಯಾರ್ಯಾರು ಓಡಿಸ್ತಾರೆ ಅನ್ನೋದಕ್ಕೆ ಬಂದಿದ್ದಾರೆ ಕೆಲವರೆಲ್ಲ ಓಡಿಸ್ತೀನಿ ಅಂತ. ಅವ್ರಿಗೆ ಎಲ್ಲ ರೀತಿಯಾದಂಥ ಡ್ರೈವರ್ಗಳಿಗೆ ಸೆಕ್ಯೂರಿಟಿಯನ್ನು ಪೊಲೀಸ್ ಇಲಾಖೆ ಕೊಡ್ತೈತೆ. ಎರಡೆರಡು ಒಂದೊಂದು ಬಸ್ಗೆ ಇಬ್ಬಿಬ್ಬರು ಪೊಲೀಸರನ್ನು ಹಾಕಿ ಓಡಿಸೋವಂಥ ಕೆಲಸವನ್ನು ನಾವು ಮಾಡ್ತೀರಿ. ಯಾವುದೇ ಕಾರಣಕ್ಕೂ ಈ ಥರ ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥ ದುಷ್ಟಶಕ್ತಿಗಳ ವಿರುದ್ಧ ಕ್ರಮವನ್ನು ಸರ್ಕಾರ ತೆಗೆದುಕೊಳ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.